ಕೆಲ್ಸಕ್ಕೆ ಹೋಗ್ತೀನಿ. ಹೇಗೂ ಬಿ ಕಾಮ್ ಓದಿದ್ದೀನಿ, ಕೆಲ್ಸ ಅಂತೂ ಖಂಡಿತ ಸಿಗುತ್ತೆ. ಸಂಬಳ ಅಂತ ಒಂದ್ 10,000 ರೂಪಾಯಿ ಗ್ಯಾರಂಟಿ ಸಿಕ್ಕೇ ಸಿಗುತ್ತೆ. ಮನೆ ಖರ್ಚಿಗೇನು ತೊಂದ್ರೆ ಆಗೋದಿಲ್ಲಮ್ಮ. ಸಂಜನಾ, ನೀನಿನ್ನು ಚಿಕ್ಕ ಹುಡುಗಿ, ನಿನಗೆ ಈ ಸಮಸ್ಯೆ ತೀರಿಸೋ ಒತ್ತಡ ಎಲ್ಲ ಬೇಡಮ್ಮ, ಸುಮ್ಮನೆ ಇರು. ನೀನ್ ಸ್ವಲ್ಪ ಸುಮ್ಮನೆ ಇರಮ್ಮ. ನೋಡ್ ಸಂಜನಾ, ನೀನಿನ್ನು ಚಿಕ್ಕೋಳು, ಓದ್ಬೇಕಾಗಿರೋಳು. ಹೆಣ್ಮಕ್ಳು ದುಡ್ದು ಮನೆ ನಡೆಸೋದು ಅಂದ್ರೆ ಅದು ಸುಲಭದ ಮಾತಲ್ಲ, ಒಳ್ಳೇದು ಅಲ್ಲ. ನನ್ನೊಂದು ಒಳ್ಳೆ ಐಡಿಯಾ ಬಂತು ಕಣೆ. ನಮ್ಮ ಮನೆ ಕಷ್ಟ ಎಲ್ಲ ತಟ್ಟಂತ ಪರಿಹಾರ ಹೋಗ್ಬಿಡುತ್ತೆ. ಅದಕ್ಕೆ ನಮ್ ಸಂಜನಾ ಮುದ್ದು ಮನಸ್ಸು ಮಾಡ್ಬೇಕಷ್ಟೇ. ನಾನ್ ಮನಸ್ಸು ಮಾಡ್ಬೇಕು ತಾನೆ? ಎಸ್, ಖಂಡಿತ ಮಾಡ್ತೀನಿ. ಈ ಮನೆಗೆ ನಮ್ಗೆಲ್ಲಾರ್ಗೂ ಒಳ್ಳೇದಾಗುತ್ತೆ ಅನ್ನೋದಾಗಿದ್ರೆ ನಾನ್ ಖಂಡಿತ ಸಹಾಯ ಮಾಡ್ತೀನಪ್ಪ. ಅದು ಬೇರೇನಿಲ್ಲ, ನೀನು ಆ ರಾಜೇಶ್ ಅಪ್ಪನ್ನ ಮದುವೆ ಆಗ್ಬೇಕಷ್ಟೇ. ಯೋಚನೆ ಮಾಡೋದಕ್ಕೆ ರಾಜೇಶ್ ಹೊರಗಿನವನ ಹೆಂಗೂ ಸಂಬಂಧ ಬೆಳೆಸ್ಕೋಬೇಕು ನಾವಿಬ್ರು ಪ್ಲಾನ್ ಮಾಡಿಲ್ವೇನೆ ಜಯ? ಈ ಮದುವೆ ಸಂಬಂಧನೂ ಬೆಳೆದಂಗಾಗತ್ತೆ, ಸಾಲನೂ ಚುಕ್ತ ಆಗತ್ತೆ, ನಮ್ಮ ಮನೇನೂ ನಮ್ಗೆ ಉಳಿಯುತ್ತೆ. ನಮ್ಮ ಸಂಜನಾ ಮುಂದು ಫಾರ್ಚುನರ್ ಕಾರಲ್ಲೇ ತಿರುಗಾಡ್ಬೋದು ಮಹಾರಾಣಿ ತರ. ಅಲ್ಲೇನೆ ಸಂಜನಾ, ಶರತ್ ಏನು ಮಾತಾಡ್ತಾನೆ ಇಲ್ಲ? ಅದು ಅದಕ್ಕೆ ನನ್ನೊಂದು ಪ್ರಾಬ್ಲಮ್ ಇದೆ, ಅದನ್ನ ಸಾಲ್ವ್ ಮಾಡ್ತೀರಾ? ಮನೆಯಲ್ಲಿ ದೊಡ್ಡವರು ಇದ್ದಾರೆ, ಅವ್ರನ್ನೆಲ್ಲ ಬಿಟ್ಬಿಟ್ಟು ನನ್ನನ್ ಕೇಳ್ತಾ ಇದೆಯಲ್ಲ. ಅವ್ರು ಯಾರಿಗೂ ಪುರ್ಸೋತೇ ಇಲ್ಲ, ಅದಕ್ಕೆ ನಾನು ನಿಮ್ಮ ಹತ್ರ ಬಂದೆ. ನನ್ನ ಪ್ರಾಬ್ಲಮ್ಗೆ ಉತ್ತರ ಸಿಗದೆ ಗೊಂದಲದಲ್ಲಿದ್ದೀನಿ, ಇನ್ನು ನಿನ್ ಪ್ರಾಬ್ಲಮ್ನ ನಾನ್ ಹೇಗ್ ಸರಿ ಮಾಡ್ಲಿ? ಏನ್ ಯೋಚನೆ ಮಾಡ್ತಾ ಇದೀರ ಅದಕ್ಕೆ? ಏನೂ ಇಲ್ಲ, ನಿನ್ ಪ್ರಾಬ್ಲಮ್ ಏನು ಅಂತ ಹೇಳು. ಅದಕ್ಕೆ ನೀವೇನಾದ್ರೂ ಮೊದಲು ಯಾರನ್ನಾದ್ರೂ ಲವ್ ಮಾಡಿದ್ರಾ? ಚಿಕ್ಕವನು, ಈ ವಿಷಯ ನಿಮ್ಮ ಹತ್ರ ಕೇಳಬಾರ್ದಾಗಿತ್ತು, ಆದ್ರೂ ಕೇಳ್ಬಿಟ್ಟೆ. ಹೇಳಿದ ತಪ್ಪಾದ್ರೆ ಬೈದ್ಬಿಡಿ. ಅದಕ್ಕೆ ನಿಮ್ಗೇನು ಬೇಜಾರಿಲ್ಲ ಅಂದ್ರೆ ಕಂಟಿನ್ಯೂ ಮಾಡ್ಲಾ? ವಿಷಯ ಏನು ಅಂತ ಮೊದಲು ಹೇಳು ಶರತ್. ಅದು ಅದಕ್ಕೆ ನಾನು ಲವ್ ಮಾಡ್ತಾ ಇದ್ದೀನಿ. ಅದಕ್ಕೆ ನಂದು ಒನ್ ವೇ ಲವ್. ಈ ವಿಷಯನ ಅವಳಿಗೆ ಹೇಗೆ ಹೇಳ್ಬೇಕು ಅಂತಾನೆ ಅರ್ಥ ಆಗ್ತಾ ಇಲ್ಲ, ನೀವೇ ನಂಗೆ ಹೆಲ್ಪ್ ಮಾಡಬೇಕು.
ನಮ್ದು ಇಬ್ರು ಒಪ್ಕೊಂಡ್ ಪ್ರೀತಿ, ಮನ್ಸಾರೆ ಮೆಚ್ಕೊಂಡ್ ಪ್ರೀತಿ. ಆದ್ರೆ ಅದು ಬಚ್ಚಿಟ್ಕೊಳ್ಳೋ ಹಾಗಾಯ್ತು, ನಮ್ ಇಬ್ರಲ್ಲೇ ಬಂದಿ ಆಗೋಯ್ತು. ನಮ್ ಪ್ರೀತಿ ಪಾಡು ಪ್ರಪಂಚದ ಯಾವ ಪ್ರೇಮಿಗೂ ಬರಬಾರ್ದು. ಇನ್ಗೂ ಕೂಡ ಶರತ್ ಇದೇನದ್ಕೆ? ನಾನ್ ಪೂರ್ತಿ ಹೇಳೋದಕ್ಕೂ ಮುಂಚೆ ಮತ್ತೆ ಯೋಚನೆ ಮಾಡ್ತಾ ಇದ್ದೀರಾ? ನಾನು ಹೇಳಿದ್ರಲ್ಲೇನಾದ್ರೂ ತಪ್ಪಾಯ್ತಾ? ತಪ್ಪಾಗಿದೆ ಶರತ್, ತಪ್ಪಾಗಿದೆ. ಈ ಜಗತ್ತಲ್ಲಿ ಪ್ರೀತಿ ಮಾಡೋದೇ ತಪ್ಪು. ಅದರಲ್ಲೂ ಪ್ರೀತಿ ಮಾಡಿರೋ ವಿಷಯನ ಯಾರಿಗೂ ಹೇಳೋಕ್ಕಾಗದೆ ಒದ್ದಾಡೋದು, ಪ್ರೀತಿಸಿದವ್ರ ಮುಂದೆನೆ ಇನ್ನೊಬ್ರ ಜೊತೆ ಮದ್ವೆ ಆಗೋದು, ಎದುರುಗಡೆನೆ ಇದ್ರೂ ಮಾತಾಡಕ್ಕಾಗದೆ ಸಂಕಟ ಪಡೋದು, ಬೇಡ ಬಿಡು. ನಿನ್ ಮುಂದೆ ಇದನ್ನೆಲ್ಲ ಮಾತಾಡಬಾರ್ದು, ನೀನು ಚಿಕ್ಕವನು, ನಿನ್ಗಿದು ಅರ್ಥನೂ ಆಗೋದಿಲ್ಲ. ಅರ್ಥ ಆಗ್ತಿದೆ, ಅದಕ್ಕೆ ನಿಮ್ ಸಂಕಟ ಏನು ಅಂತ ಅರ್ಥ ಆಗ್ತಾ ಇದೆ. ನಿಮ್ ಮನ್ಸಲ್ಲಿರೋ ಫೀಲಿಂಗು ಅರ್ಥ ಆಯ್ತು ಅದಕ್ಕೆ. ಅಂದ್ರೆ ಲವ್ ಮಾಡೋದ್ರಿಂದ ಟೈಮ್ ಎಷ್ಟು ಅಂತ ತಾನೆ ನೀವ್ ಹೇಳೋದು? ಅದರಿಂದ ಮನ್ಸಿಗೂ ಬೇಜಾರು, ಏನು ಪ್ರಯೋಜನ ಇಲ್ಲ ಅಂತ ತಾನೆ? ಪ್ರೀತಿ ಅನ್ನೋದು ಟೈಮ್ ವೇಸ್ಟ್ ಅಲ್ಲ ಶರತ್, ಅದರಲ್ಲಿ ನಿಜವಾದ ಕಾಳಜಿ ಇರಬೇಕು. ಏನೇ ಆದ್ರೂ ಜೀವನ ಪೂರ್ತಿ ಒಟ್ಟಿಗೆ ಇರ್ತೀವಿ ಅನ್ನೋ ಧೈರ್ಯ ಇರಬೇಕು. ಅದು ಎಲ್ರಿಗೂ ಸಾಧ್ಯ ಇಲ್ಲ ಶರತ್. ಅದಕ್ಕೆ ನಾವು ನಮ್ಮ ಮನಸ್ಸಲ್ಲೇ ಇಟ್ಕೊಂಡು ಅದಕ್ಕೂ ಭಾರ ಅನ್ಸೋದು. ಈ ಫಿಲಾಸಫಿ ಎಲ್ಲ ನಂಗೆ ಅರ್ಥ ಆಗಲ್ಲ ಅದಕ್ಕೆ. ಅಂದ್ಹಾಗೆ ನೀನ್ ಲವ್ ಮಾಡ್ತಾರೋ ಹುಡುಗಿ ಯಾರು? ಅದು ಲವ್ ಮಾಡೋದಕ್ಕೆ ಸ್ವಲ್ಪ ಧೈರ್ಯ ಬೇಕು ಅನ್ನೋದನ್ನ ಹೇಳ್ಕೊಟ್ರಿ, ಅಷ್ಟು ಸಾಕು ಅದಕ್ಕೆ ಇವತ್ತಿಗೆ. ಥ್ಯಾಂಕ್ ಯು. ಪೊಲೀಸ್ ಜೀಪ್ ಇಲ್ಲಿಗೆ ಬರುತ್ತೆ? ಓಹೋ, ಅದಕ್ಕ ನೀವು ಅಡಕೊಂಡಿರೋರು? ಮತ್ ಯಾರನ್ನು ಕೇರ್ ಮಾಡಲ್ಲ ಅಂದ್ರಿ? ತಮಾಷೆ ಮಾಡೋ ಟೈಮ, ಸುಮ್ನೆ ತಲೆ ತಿನ್ಬೇಡಿ, ಏನ್ ವಿಷಯ ಬೇಗ ಹೇಳಿ. ಅಯ್ಯೋ ಅಲಿಯಂತ್ರೆ, ನಿಮ್ ತಲೆ ತಿಂತಾ ಇಲ್ಲ, ನನಗೊಂದು ಹೊಸ ಐಡಿಯಾ ಬಂದಿದೆ, ಅದನ್ನ ಕೇಳ್ಬಿಟ್ರೆ ನಿಮಗೂ ಖುಷಿಯಾಗ್ಬಿಡುತ್ತೆ. ಈಗ ಬಂದಿರೋ ದೊಡ್ಡ ಸಮಸ್ಯೆ ಇದೆಯಲ್ಲ, ಅದು ಚಿಟ್ಕೆ ಚಿಟ್ಕೆ ಹೊಡೆಯೋದ್ರಲ್ಲಿ ಪರಿಹಾರ ಆಗ್ಬಿಡುತ್ತೆ. ಏನು ವಿಷಯ ಬೇಗ ಹೇಳಿ. ಅಡಿಗೆಂದ್ರೆ ಇದು ಪೊಲೀಸ್ ವಿಚಾರ ಮಾತ್ರ ಅಲ್ಲ, ನಮ್ ನಿಮ್ ಖಾಸಗಿ ವಿಚಾರ, ಪರ್ಸನಲ್ ಪರ್ಸನಲ್. ವಿಷಯಕ್ಕೆ ಬನ್ನಿ. ನೋಡಿ, ನೀವು ಕೊಟ್ಟಿರೋ ದುಡ್ಡು ಬಂಗಾರ ನೀವು ವಾಪಸ್ ಕೊಡೋದಂದ್ರೆ ಸ್ವಲ್ಪ ಕಷ್ಟ ಸಾಧ್ಯ. ಈ ನನ್ನ ಸಣ್ಣ ಮನೆ ಮಾರಿದ್ರೆ ಪುಡ್ಕೋಸಿ ದುಡ್ಡು ಬರಲ್ಲ, ಹಂಗಂತ ನಿಮ್ ಬಟ್ಟಿ ತುಂಬಕ್ಕೂ ಆಗಲ್ಲ. ಇದೆಲ್ಲ ಲೆಕ್ಕ ಚುಕ್ತ ಮಾಡ್ಬೇಕು ಅಂತ ನಿಮ್ ಹಠ. ಅದಕ್ಕಿರೋದು ಒಂದೇ ದಾರಿ, ನೀವು ಒಪ್ಪಿಗೆ ಕೊಟ್ಬಿಟ್ರೆ. ಅಮ್ಮಪ್ಪ ಅವ್ರೆ, ಸುಮ್ನೆ ತಲೆ ತಿನ್ಬೇಡಿ, ಏನ್ ವಿಷಯ ಬೇಗ ಹೇಳ್ರಿ. ಅಯ್ಯೋ ಅಳಿಯಂತ್ರೆ, ಈಗ ನಿಮ್ಗೆ ತಲೆ ತಿನ್ನೋ ವಿಚಾರ ಅಂತ ಅನಿಸ್ಬಹುದು, ಆದ್ರೆ ನೀವು ಕೇಳಿದ್ರೆ ಡಬ್ಬಲ್ ಡಬ್ಬಲ್ ಖುಷಿ ಆಗುತ್ತೆ. ಕೊನೆಗೂ ನಿಮಗೆ
ಭಾರತಿ ಸಿಕ್ಕಿಲ್ಲ. ಹಂಗಂತ ನಿಮ್ಮನ್ನ ಬಿಡೋದಕ್ಕೆ ನಮಗೂ ಇಷ್ಟ ಇಲ್ಲ ಸಾರ್. ನೀವು ನನ್ನ ಅಳಿಯ ಅಂತ ನಾನು ಮೊನ್ನೆ ನೀವು ಮನೇಲಿ ಹೇಳಿದ್ದೆ. ಅಳಿಯ ಅನ್ನೋ ಪದನ ನನ್ನ ಮನಸ್ಸಿಂದ ಕಿತ್ತಾಕಕ್ ಸಾಧ್ಯನೇ ಇಲ್ಲ ಅಳಿ ಅಂದ್ರೆ. ಅದಕ್ಕೆ ಈ ಐಡಿಯಾ ಬಂದಿರೋದು. ಅಳಿ ಅಂದ್ರೆ ಈ ಐಡಿಯಾ ಬರ್ಬೇಕಾದ್ರೆ ಸಿಕ್ಕಾಪಟ್ಟೆ ತಲೆ ಖರ್ಚಾಗೋಗ್ಬಿಡ್ತು. ನಗದ್ ಬಿಡ್ರಿ, ಮೊದ್ಲು ವಿಷಯ ಹೇಳ್ರಿ. ಭಾರತಕ್ಕಿಂತ ಒಳ್ಳೆ ಹುಡುಗಿ ಜಾಸ್ತಿ ಓದ್ದವಳು, ನನ್ನ ಕೊನೆ ಮಗಳು ಸಂಜನಾ. ಸಂಜನಾ ನಿಮ್ಗೆ ತುಂಬಾ ಚೆನ್ನಾಗಿ ಮ್ಯಾಚ್ ಆಗ್ತಾಳೆ. ನಿಮ್ಮಿಬ್ರದು ಬಹಳ ಒಳ್ಳೆ ಜೋಡಿ. ಈ ಐಡಿಯಾ ನನಗೆ ಹೆಂಗ್ ಬಂತೋ ಗೊತ್ತಿಲ್ಲಪ್ಪ ದೇವ್ರೆ. ಪ್ರಪೋಸಲ್ ಅನ್ನ ನಿಮ್ ಮುಂದೆ ಇಡೋಣ ಅಂತ ಅಳಿಯಂದ್ರೆ ಬತ್ತು ಬತ್ತು ಅಂತ ಓಡ್ಬಿಟ್ಟೆ. ನಿಮ್ಗೆ ಒಪ್ಪಿಗೆನಾ? ರಾಮಪ್ಪರ ನಿಮ್ಗೆ ಅವಾಗೊಂದು ಇವಾಗೊಂದು ಅಂತ ಒಳ್ಳೆ ಐಡಿಯಾ ಉಳಿಯುತ್ತೆ. ತುಂಬಾ ಚೆನ್ನಾಗಿದೆಯಲ್ಲ, ಇದ್ರ ಬಗ್ಗೆ ಯೋಚನೆ ಮಾಡ್ಬೋದು. ಹ್ಮ್ ಹಾಳಾದ ಹೊರ ಹಿಡ್ದಂಗಾಯ್ತು. ಏ ಮನೋಜ, ಈಗಷ್ಟೇ ಹುಷಾರಾಗ್ತಿದ್ಯಾ ನೀನು? ಈ ಕೆಲಸ ಎಲ್ಲ ಮಾಡೋ ಅವಶ್ಯಕತೆ ಏನಿದೆ ನಿನಗೆ? ಅಣ್ಣ, ಮನೆಯೊಳಗೆ ಸುಮ್ಮನೆ ಕೂತ್ಕೊಂಡ್ರೆ ಮನಸ್ಸೊಳಗೆ ಸಾವಿರ ಯೋಚನೆಗಳು ಬರ್ತವೆ. ಅದಕ್ಕೆ ಕೆಲಸ ಮಾಡದ ಒಳಗಡೆ ಕೂತ್ಕೊಂಡು ಟಿವಿ ನೋಡು, ಸಿನಿಮಾನೋ ಸೀರಿಯಲ್ಲೋ ಅಂತ. ನನ್ನ ಕತೆನೆ ಒಂದು ಸಿನಿಮಾ ಥರ ಇದೆ ಅಣ್ಣ. ಮನಸ್ಸನ್ನು ಕಂಟ್ರೋಲ್ ಮಾಡ್ಕೊಳಕ್ ಆಗ್ತಿಲ್ಲ. ಹೀಗೆ ಕೆಲಸ ಮಾಡ್ತಾ ಎಂಗೇಜ್ ಆಗಿದ್ರೆ ಮನಸ್ಸನ್ನು ಡೈವರ್ಟ್ ಮಾಡ್ಕೋಬಹುದು ಅಂತ ಅಷ್ಟೆ. ಈ ಕೆಲಸ ಮಾಡೋದ್ರ ಬದಲು ನೋವು ಕಡಿಮೆ ಆಗಕ್ಕೆ ಬೇರೆ ಏನಾದರೂ ದಾರಿ ಕಂಡಿಡ್ಕೋ. ಹೀಗೆ ಕೊರಗ್ತಾ ಕೂತಿದ್ರೆ ಏನು ಪ್ರಯೋಜನ ಇಲ್ಲ ಮನೋಜ. ದಿನ ಕಳೀತಿದ್ದಾಗೆ ರಾಜೇಶನ್ ವಿಚಾರ ಬೇರೆನೆ ರೂಪ ತಾಳ್ತಿದೆ ಮನೋಜ. ಭಾರತಿ ರಾಜೇಶನ್ ಪರ ವಹಿಸ್ಕೊಂಡು ಮಾತಾಡಕ್ ಶುರು ಮಾಡ್ತಿದ್ದಾಳೆ. ಆ ರಾಜೇಶನ್ ಮೇಲೆ ಕೊಟ್ಟಿರೋ ಕಂಪ್ಲೇಂಟ್ನ ವಾಪಸ್ ತಗೊಳ್ಳಿ ಅಂತ ದಿನೇ ದಿನೇ ಕೇಳಕ್ ಶುರು ಮಾಡ್ತಿದ್ದಾಳೆ. ಯಾಕೆ ಅಂತ ನನಗಂತೂ ಅರ್ಥ ಆಗ್ತಿಲ್ಲ. ಅವಳ್ಯಾಕೆ ರಾಜೇಶನ್ ಪರ ಮಾತಾಡ್ಬೇಕು? ನಾನು ಅದನ್ನೇ ಯೋಚನೆ ಮಾಡ್ತಿರೋದು. ಆ ರಾಜೇಶ ಚೂರಿ ಹಾಕಿರೋದು ನಿನಗೆ, ಭಾರತಿ ಮಾತಾಡ್ಬೇಕಾಗಿರೋದು ನಿನ್ನ ಪರವಾಗಿ, ಆದ್ರೆ ಅವನ ಪರವಾಗಿ ಯಾಕೆ ಮಾತಾಡ್ತಿದ್ದಾಳೆ? ಆ ರಾಜೇಶ ಒಂಥರ ಕ್ಯಾನ್ಸರ್ ಇದ್ದಾಗೆ, ಬೆಳೆಯಕ್ ಬಿಟ್ರೆ ಅಪಾಯ ಜಾಸ್ತಿ. ಇವಾಗ ಏನ್ ಮಾಡೋಣ ಅಂತೀಯ ಅಣ್ಣ? ಏನಾದ್ರೂ ಪ್ಲಾನ್ ಮಾಡ್ಲೇಬೇಕು. ಎಂತೆಂತ ದೊಡ್ಡ ಕೇಸ್ ಹ್ಯಾಂಡಲ್ ಮಾಡಿದ್ದೀನಂತೆ, ಇನ್ ಇವನ್ ಯಾವ ಮಹಾ ನನ್ಗೆ? ನಮ್ಮ ಮನೆ ವಿಷಯ ಅಂತ ಯೋಚನೆ ಮಾಡಿ ಹೆಜ್ಜೆ ಇಡ್ತಿದ್ದೀನಿ, ಇಲ್ಲಾಂದ್ರೆ ಯಾವತ್ತ ಅವನ್ ಕೊರಳು ಪಟ್ಟಿ ಇಟ್ಕೊಂಡು ಎಳ್ಕೊಂಡು ಬರ್ತಿದ್ದೆ. ಅಣ್ಣ, ನೀನ್ ಏನ್ ಬೇಕೋ ಮಾಡು, ಆದ್ರೆ ಭಾರತಿ ಮನಸ್ಸಿಗೆ ಮಾತ್ರ ನೋವು ಮಾಡ್ಬೇಡ. ನಾನ್ ಗುರಿ ಇಟ್ಟಿರೋದು ರಾಜೇಶಿಂಗ್ ಮಾತ್ರ. ನೋವೇನಾದ್ರೂ ಆದ್ರೆ ಅವನಿಗೆ ಮಾತ್ರ ಆಗ್ಬೇಕು. ನೀನೇನು ಯೋಚನೆ ಮಾಡ್ಬೇಡ. ನಿನಗೇನಾದ್ರೂ ಕ್ಲೂ ಸಿಕ್ಕಿದ್ರೆ ನನಗೆ ತಿಳಿಸು, ಸರಿನಾ? ಸರಿ ಸರಿ, ನೀನು ಒಳಗೆ ಹೋಗಿ ರೆಸ್ಟ್ ತಗೋ. ಈ ಕೆಲಸ ಎಲ್ಲ ಶರತ್ತಿಗೆ ಮಾಡಕ್ಕೆ ಹೇಳ್ತೀನಿ. ಹೋಗು ಹೋಗು. ಮಾಡ್ತಿರೋದು ನನಗೆ ಸರಿ ಅನಿಸ್ತಿಲ್ಲ. ನೀನ್ ಹೋಗಿ ಮಲ್ಕೋ, ರೆಸ್ಟ್ ತಗೋ.
ಏನಾದ್ರೂ ಬೇಕಿದ್ರೆ ಹೇಳಿ ಕಳಿಸು, ನಾನೇ ತಂದ್ಕೊಡ್ತೀನಿ. ನಾನು ಹೇಳ್ದೆ ಇದ್ರು ಕೇಳಿಸ್ತಾ ಇರೋ ಹಾಗೆ ನಿನ್ ಪಾಡಿಗೆ ನೀನ್ ಕೆಲಸ ಮಾಡ್ತಿದ್ಯಲ್ಲ. ನಿನ್ ಪರಿಸ್ಥಿತಿ ನನ್ನಿಂದ ನೋಡೋದಕ್ಕಾಗ್ತಿಲ್ಲ. ಈ ರೀತಿ ಹಠ ಸಾಧಿಸ್ತಾ ಇದೀಯಾ? ಏನಾಗಿದೆ ನಿನ್ಗೆ? ಯಾಕೆ ಹೀಗೆಲ್ಲ ಮಾಡ್ತಿದ್ಯಾ ಪ್ಲೀಸ್ ಮನೋಜ? ಹೋಗಿ ರೆಸ್ಟ್ ತಗೋ ಪ್ಲೀಸ್ ಮನೋಜ, ಕೈ ಮುಗಿತೀನಿ. ನನಗ್ ಸಲಹೆ ಕೊಡೋದಕ್ಕೆ ನೀನ್ ಯಾರು? ಗಾಯ ಆಗ್ಲಿ, ರಕ್ತನೇ ಸುರಿಲಿ, ನನ್ನ ಹೆಣನೇ ಬೀಳ್ಲಿ, ಅದನ್ನ ಕಟ್ಕೊಂಡು ನಿಂಗೇನಾಗ್ಬೇಕು? ಮನಸ್ಸಿಗಾಗಿರೋ ಗಾಯಕ್ಕಿಂತ ಇದೇನ್ ದೊಡ್ಡದಲ್ಲ ಬಿಡು. ಅದನ್ನೇ ಸಹಿಸ್ಕೋತಾ ಇದ್ದೀನಂತೆ. ಇದೇನ್ ಮಾ, ನನ್ನ ನನ್ನ ಪಾಡಿಗೆ ಬಿಟ್ಬಿಡು ಪ್ಲೀಸ್. ಕಾಳಜಿ ತೋರಿಸೋ ತರ ನಟ್ಸಿ ನನ್ ಮನ್ಸಿಗೆ ಇನ್ನಷ್ಟು ನೋವು ತರಬೇಡ ಭಾರತಿ. ಹೋಗಿಲ್ಲಿಂದ ಹೋಗು, ಹೋಗು ಅಂದಲ್ಲ. ನಾನು ಹೇಳ್ದೆ ಅಂತ ಕಾಲ್ ಹೊಂದ್ತೀರಲ್ವಾ? ಕತ್ತೆಗಾಗೋ ವಯಸ್ಸಾಗಿದೆ, ಸ್ವಲ್ಪ ಮಾನ ಮರ್ಯಾದೆ ಏನಿಲ್ವಾ ನಿಮ್ಗೆ? ಅಳಿಯಂದ್ರೆ ಮುಂದೆ ಇಂಥ ಸಂದರ್ಭ ಬಂದೇ ಬರುತ್ತಲ್ಲ ಕಾಲ್ ತೊಳೆಯೋದು, ಅದಕ್ಕೆ ಈಗಿಂದಲೂ ಸ್ವಲ್ಪ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ, ಮುಂದೆ ಮುಜುಗರ ಆಗ್ಬಾರ್ದಲ್ಲ. ಹಿರಿಯರದೊಂದು ಗಾದೆ ಇದೆ ಅಳಿಯಂದ್ರೆ, ಕಾರ್ಯವಾಸಿ ಕತ್ತೆ ಕಾಲನ್ನಾದ್ರೂ ಹಿಡಿ ಅಂತ. ನನ್ನ ಕತ್ತೆ ಅಂತ ಹೇಳ್ತಾ ಇದ್ದೀರಾ? ವಯಸ್ಸಲ್ಲಿ ದೊಡ್ಡವ್ರಂತ ಸುಮ್ಮನಿದ್ದೀನಿ, ಒತ್ತ ಅಂದ್ರೆ ಮಾರ್ ದೂರ ಹೋಗಿ ಬಿಡ್ಬೇಕು. ಅಯ್ಯೋ, ನಾನು ಹೇಳಿದ್ ನಿಮ್ಗೆಲ್ಲ ಅಳಿ ಅಂದ್ರೆ ತಮಾಷೆಗೊಂದು ಸಣ್ಣ ರೈಲ್ ಬಿಟ್ಟೆ, ನಿಮ್ಮನ್ನು ಕೋಪ ಮಾಡ್ಕೋಬೇಡಿ. ಮಾತಾಡಕ್ ಬಿಟ್ರೆ ರೈಲನ್ನ ನನ್ನ ತಲೆ ಮೇಲೇನೆ ಓಡಿಸ್ಬಿಡ್ತೀಯ? ಅಯ್ಯೋ, ಸಿಟ್ಟು ಮಾಡ್ಕೋಬೇಡಿ ಅಳಿ ಅಂದ್ರೆ. ಮತ್ತೆ ಅಳಿಯಂದ್ರು ಅಂತ ಕರಿತಿರಲ್ರಿ ನೀವು? ಬಣ್ಣ ಬದಲಾಯಿಸೋ ಜನ ನಿಮ್ಮ ಒಂದೊಂದು ಹೆಜ್ಜೆನು ನಂಬಕ್ಕಾಗಲ್ಲ. ಇನ್ನು ಮಾತುಕತೆನೆ ಆಗಿಲ್ಲ, ಆಗ್ಲೇ ಅಳಿಯಂದ್ರು ಅಂತ ಕರಿತಿರಲ್ರಿ. ನನ್ನ ರಾಜೇಶ್ ಅಂತ ಕರೆದ್ರೆ ಸಾಕು. ಅಯ್ಯೋ ಅಳಿಯಂದ್ರೆ, ಅಯ್ಯೋ ಸಾರಿ ರಾಜೇಶಪ್ಪ, ಈ ಅಳಿಯಂದ್ರು ಅನ್ನೋ ಪದ ನಾ ಬಿಟ್ಬಿಡೋಣ. ಆದ್ರೆ ನಾನು ತಂದಿರೋ ಪ್ರಪೋಸಲ್ ಅನ್ನು ಮಾತ್ರ ತಳ್ಳಿ ಹಾಕ್ಬೇಡಿ. ಹಲೋ, ಏನು ಪೊಲೀಸರು ಬಂದಿಲ್ವಾ? ಹಾಗಾದ್ರೆ ಸರಿ ಬಿಡು, ಒಳ್ಳೇದೇ ಆಯ್ತು. ಪಿ ಸಿ ಮಾತ್ರ ಬಂದಿದ್ನ? ಹಾಗಾದ್ರೆ ಟೆನ್ಷನ್ ಏನೋ ಮಾಡ್ಕೋಬೇಕಾಗಿಲ್ಲ. ಸರಿ ಚಿನ್ನ, ಸರಿ ಚಿನ್ನ, ನಾನು ಅಲ್ಲೇ ಬಂದು ಮಾತಾಡ್ತೀನಿ. ಹ್ಞೂ.
ಅಬ್ಬಾ, ದೊಡ್ಡ ಸಮಸ್ಯೆ ಒಂದು ಬಗೆಹರಿತು. ಪೊಲೀಸ್ ಜೀಪ್ ಬರುತ್ತೆ, ತೊಂದರೆ ಕೊಡ್ತಾರೆ ಅನ್ಕೊಂಡಿದ್ದೆ. ಯಾರೋ ಪಿ ಸಿ ಬಂದೋದ್ನಂತೆ. ಸದ್ಯ ಸಮಸ್ಯೆ ಎಲ್ಲ ಬಗೆಹರಿತು, ನಾ ಹೊರಡ್ತೀನಿ. ಹೊರಡ್ತೀನಿ ಅಂದ್ರೆ ಮತ್ತೆ ಬರೋದಿಲ್ಲ ಅಂತಲ್ಲ ಅರ್ಥ. ಪೀಡೆ ತೊಲಗ್ತು ಅಂತ ಮನ್ಸಲ್ ಬೈತಾ ಬಾಗ್ಲು ಮುಚ್ಚಬೇಕಾಗಿಲ್ಲ. ನಾನು ಯಾವ ಕ್ಷಣದಲ್ಲಿ ಬೇಕಾದ್ರೂ ಬರ್ಬೋದು. ತಿಳಿತಾ? ಫೋನ್ ಮಾಡಿದ್ಯಾರು? ತುಂಬಾ ಕ್ಲೋಸ್ ಆಗಿ ಮಾತಾಡ್ತಾ ಇದ್ರು ಅಲ್ವಾ? ಅದು ನಮ್ಮನೆ ಪಕ್ಕದ ಮನೆ ಪಾಪು, ನನ್ನ ಕಂಡ್ರೆ ತುಂಬಾ ಪ್ರೀತಿ. ಎರಡು ದಿನದಿಂದ ಕಾಣ್ಲಿಲ್ವಲ್ಲ, ಎಲ್ಲಿ ಎಲ್ಲಿ ಅಂತ ಕೇಳ್ತಾ ಇತ್ತಂತೆ. ಅದಕ್ಕೆ ಫೋನ್ ಕೊಟ್ಟಿದ್ರು, ಮಾತಾಡ್ತಾ ಇದ್ದೆ. ನನಗೆ ನೀವು ಪ್ರಶ್ನೆ ಮಾಡೋ ಅಗತ್ಯ ಇಲ್ಲ. ಪೊಲೀಸರು ಬರದೇ ಇರೋ ಹಾಗೆ ತಡೆಯೋ ಕೆಲಸ ನಿಮ್ಗೆ ನಾನು ವಹಿಸಿದ್ದೀನಿ. ಅದನ್ನ ಸರಿಯಾಗಿ ನೋಡ್ಕೊಂಡ್ರೆ ಸಾಕು, ನಾನು ಮತ್ತೆ ಬರ್ತೀನಿ. ಹಾ?